ಬಶ ಯಾ ಕೋವಿಡ್ ಟ್ಯಾಕ್ಸ್ ಮಾರಿ ಮಾಡ್ಕೊಂಡು ಕೂತಿ. ಏನಿಲ್ಲ ಬಿಡೋಪ್ಪ, ಇರುವ ಹಂಗ ಟೆನ್ಷನ್. ಏ ಹೇಳೋಪ್ಪ, ನಮ್ಮ ಮುಂದೆ ಹೇಳಲ್ಲ ಮತ್ತೆ ಯಾರ ಮುಂದೆ ಹೇಳ್ತಿ? ನಾವು ನಿಮ್ಮ ದೋಸ್ತ್ರ ಹೇಳ ಏನಾಗೈತಿ? ಮೊನ್ನೆ ಮೊನ್ನೆರ ಮದುವೆಗಿಪ್ಪ ಉರುಪ್ನಾಗ ಇರೋದು ಬಿಟ್ಟು ಒಟ್ಟು ಹಿಂಗಿದ್ರ ಹಂಗು. ಏನಿಲ್ಲ, ಎರಡು ದುಡಿದ್ರು ಒಟ್ಟ ಕೈಯಾರ ರೊಕ್ಕ ನೀಡೊಳಗವು. ಏನ್ ತಂದ್ರು ಸಾಲ ಒಳ್ಳಾಗೈತಿ ಮನ್ಯಾಗ, ಅದ ಟೆನ್ಷನ್ ಹಂಗಿನ ಮುಂದಂತ ಹೇಳಿ. ಹೌದು ಬಿಡೋಪ್ಪ, ನೀ ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ಕೊಂಡ್ಬಿಟ್ಟು ಇನ್ನೂ ಕಾಲೇಜ್ ಮುಗುದಿಲ್ಲ, ಆದರೂ ಮದುವೆ ಮಾಡಿರು. ಹಿಂಗಾಗ ನಾನು ನಿನ್ನ ಟೆನ್ಷನ್ ಆಗೈತಿ. ಬಶಾ, ಮೊದಲು ನೀನ ದುಡಿತಿದ್ದಿ, ಎಲ್ಲ ಮನಿ ಕರೆಕ್ಟ್ ನಡೀತಿತ್ತು, ಈಗ ಹಿಂಗಾಗತ್ತಲ್ಲ. ಏನು ಬಿಡು, ಏನು ಮದುವೆ ಮಾಡ್ಕೊಂಡ್ಲ, ಹೇಂತ ಮನೆಗೆ ಬಂದ್ಲು ಮುಗಿತ್ತು. ಜ್ಯೂಸ ಅರ್ಬಿ ಅಂಗಡಿ ತಿರುಗಾಡೋದು, ಆ ತಗೊಂಡೆ ಈ ತಗೊಂಡೆ, ಹೊಸ ಹೊಸ ಚಪ್ಪಲ್ ತಗೊಂಡೆ, ಕಿವ್ಯಾನು ತಗೊಂಡೆ, ಲಿಪ್ಟಿಕ್ ಹಚ್ಕೊಂಡೆ, ಎಲ್ಲದಲ್ಲದ ಎಲ್ಲ ತಂದು ನನ್ನ ಎಲ್ಲ ರೊಕ್ಕ ಅಳಗಾಡತ್ತೇ. ಚೇ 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 ಚೇ, ಹಿಂಗೆ ಮಾಡತ್ತಳ ಓಕೆ. ಏಕೆ ಎಲ್ಲ ಖರ್ಚು ಮಾಡೋದು ಮಾಡ್ಲಪ್ಪ, ಬೇಡಂದಿಲ್ಲ. ಏನಾರ ಹೆಚ್ಚ ಕಡಿಮೆ ಮಾತಾಡಂದ್ರ ಹೊಸ ತಂದು ಚಪ್ಪಲ್ಲೇನ ಬಡಿತಾವು ಮಾರ. ನನಗೆ ಅದ ಟೆನ್ಷನ್ ಇದೈತಿ, ಎಲ್ಲಿ ನಡುನ ಕೊಲ್ತಾಳೆ ಅಂಬಾರ ಅನ್ಸ್ಕೊತೈತಿ. ಏನೋ ಬಶ, ಊರಾನ್ ಹುಡುಗರಿಗೆಲ್ಲ ಅನ್ಸ್ಕೋತಿ, ಮತ್ತೆ ಮನ್ಯಾನ ಹೆಂಡತಿಗೆ ಅನ್ಸ್ಕೊಳಕ್ ಆಗುದಿಲ್ಲ, ನಿನ್ಗೆ ಅಕ್ಕಿಗೆ ಅನ್ಸ್ತಿಪ್ಪ ನೀ. ಹೌದು, ನಾ ಎಲ್ಲ ಊರಾನ್ ಹುಡುಗರಿಗೆಲ್ಲ ಅನ್ಸ್ಕೋತಾನ, ಹುಲಿ ಅನ್ಸ್ಕೊಂಡು ಊರಾಗ, ಆದ್ರೆ ಅಕ್ಕಿಗೆ ಅನ್ಸಕ್ ಆಗ್ಬೇಕದ ನನಗೂ ಬರ್ತಾಗ್ಬೋದು, ಅದ ಟೆನ್ಷನ್ ಆಗತ್ತೈತಿ. ಬಶ ಹಂಗಾರ ನೀ ಅಕ್ಕಿ ಮುಂದೆ ಇಲಿ ಆದ್ ಬಿಡಪ್ಪ, ಎಲ್ಲ ಹುಡುಗ್ರ ಮುಂದೆ ಹುಲಿ ಆದ್ರೂ ಅಕ್ಕಿ ಮುಂದೆ ಮನ್ಯಾಗ ಇಲಿನ ಆದಿ. ಕಲ್ಯಾ ಮಲ್ಯಾ, ಹಿಂಗೆ ಮನ್ಯಾಗ ಬಡಿಯೋದು ನನ್ನ ಹೆಂಡತಿಗೆ ಅನ್ಸೋದು ಯಾರ ಮುಂದೆ ಹೇಳಿರ್ಬಾರ್ದಪ್ಪ. ಒಟ್ಟ ಕಾಲೇಜ್ನಾಗ ಬಾಕಟ ಸಾಕತಿ, ನಿಮಗಿಬ್ಬರಿಗೆ ಗೊತ್ತಿರಲಿ ವಿಷಯ. ಏ ನಾವ್ಯಾಕೆ ಹೇಳ್ಬಿಡಪ್ಪ, ಕಾಲೇಜ್ನಾಗ ಆತ ಯಾರಿಗೂ ಹೇಳೋದಿಲ್ಲ. ಏ ಅದೆಲ್ಲ ಬಿಡ್ರಿ, ನಾ ಕಾಲೇಜ್ನಾಗ ನಾವು ತಿನ್ನುವ ಪದಾರ್ಥಗಳ ಮೇಲೆ ಪ್ರಬಂಧ ಬರ್ಕೊಂಬಂದಿರೇನಪ್ಪ. ಏ ನನಗೇನು ಬರೀದು ಗೊತ್ತಾಗೋತ್ಪ, ಹೆಂಗೆ ಬರೀದು ಉಪ್ಪ, ನಾವು ಏನು ಬೇಕಾಗ್ತಿತ್ತು ಅವೆಲ್ಲ ಬರೀದನ ಹತ್ರಾಗ. ಏಹೇ ನನಗೂ ಏನೂ ಗೊತ್ತಾಗೋತು, ಉಪ್ಪ ಹೆಂಗೆ ಮಾಡಿದೆ ಮೂರು ಮಂದಿ ಬರ್ದಿಲ್ಲ ಅಂದ್ರೆ? ಏ ಮೂರು ಮಂದಿ ಯಾಕೆ ಉಪ್ಪ, ನಾ ಬರ್ದನ್ಲ, ನೀವಿಬ್ರ ಬರ್ದಿಲ್ಲ ನೋಡ. ಅಲ್ಲ ಮಗನ, ನಮಗೆ ಹೇಳಿದ ಬರ್ದಿಲ್ಲ, ಏನಾರ ಬರ್ದಿ ನೋಡು. ಹೋದಪ್ಪ ಏನೇನು ಬರ್ದಿ? ಮೊದಲ ಹೆಡ್ಲೈನ್ ಬರ್ದಾನ, ನಾನು ತಿನ್ನುವ ಪದಾರ್ಥಗಳು. ಆನ ಕೆಳಗ ನಮ್ಮ ಮನೆ ಮುಂದಿನ ಕಿರಾಣಿ ಅಂಗಡಿ ಹೆಸರು ಬರ್ದಾನ. ಅದ್ರ ಕೆಳಗ ನಾನು ತಿನ್ನುವ ಪದಾರ್ಥಗಳು ಅಂಥೇಳಿ ಒಂದೊಂದೊಂದೊಂದು ಬರ್ದಾನ. ನಾನು ತಿನ್ನುವ ಪದಾರ್ಥಗಳು ಗುಟ್ಕಾ, ಇಮಾಲ್, ಸ್ಟಾರ್, ಜಿಎಸ್, ಪಾನ್, ಪರಾಕ್ ಮುಂತಾದವು ಇತ್ಯಾದಿ ತಿನ್ನುತ್ತೇನೆ. ಮಧ್ಯಾಹ್ನ ಹಸುವಾದಾಗ ಊಟ ಮಾಡುತ್ತೇನೆ, ರಾತ್ರಿ ಮತ್ತೆ ಸ್ವಲ್ಪ ಊಟ ಮಾಡಿ ಮನ್ಕೊಂಡು ಬಿಡುತ್ತೇನೆ. ಲೇ ಮಲ್ಯ ಕತ್ತರಿಸಿ ಮಗನ, ಅವ್ರ ಗುಟ್ಟಗಾಗಳ ಹೆಸರು ಬರೆಯಂಗಿಲ್ಲ. ನೀ ತಿನ್ನುವ ಪದಾರ್ಥಗಳು ಮನ್ಯಾಗ ಊಟ ಏನೇನು ಮಾಡ್ತೀಯ ಅದು ಬರೆಯಂಗಾರೇ. ಮತ್ತು ಗುಟ್ಟಗಾದವೆಲ್ಲ ತಿನ್ನುವ ಲೋಕ ಅವು ತಿನ್ನತ್ತು, ಅದಕ್ಕಾದರೂ ಹೆಸರು ಬರ್ದು. ಏ ಇರ್ಲಿ ಬಿಡೋಪ್ಪ, ಅವ್ನ ಮೂಲೆ ಹಾಕಿ ಮೇಡಮ್ ಗುಮ್ಮಿದಾಗ ಗೊತ್ತಾಕತ್ತೆ. ಏ ನೀವಿಬ್ರು ಬರ್ದಿಲ್ಲ, ಸುಮ್ ಸುಮ್ ಹಚ್ಚಿ ಕೆಟ್ಲಂಗ ಅನಬೇಡ್ರು, ಅವ್ರ ಯಾಕೆ ನನಗೆ ಗುಮ್ತಾರ ನೋಡಾಕ್ರೆ ಬರ ನಾ ಕಾಲೇಜ್ಕರ. ಏ ಕಲ್ಯಾ, ನಾನು ನಮ್ಮ ಮನೆಗೆ ಹೋಗಿ ನನಗೆ ಸ್ವಲ್ಪ ಹೆಚ್ಚು ಓದ್ಯಾಳ ನನ್ನ ಹೆಂಡತಿ, ಅಕ್ಕಿ ಕೇಳ ಪ್ರಬಂಧ ಹೆಂಗೆ ಬರೀದು ಕೇಳಿ, ಅಕ್ಕಿ ಏನೇನು ಹೇಳ್ತಾವ ಬರ್ಕೊಂಬರ್ತೀನಪ್ಪ, ನೀನು ಹಂಗಾರ ಮಾಡಿ ಏನಾರು ಬರ್ಕೊಂಬಾವಟ್. ಅವಂತರು ಮಗ ಗುಟ್ಟದಾಗ ಹೆಸರು ಬರ್ದಾನು, ಏನಕ್ಕೈತಾಕೈತಿ ನಾಳೆ. ಮತ್ತು ನಂದರ ಏನೈತಿ ಒಪ್ಪ ಒಟ್ಟ, ನಾನು ನಾ ಚಿಕನ್ 65 ಮಟನ್ ಅಂಡಾ ಕಡಿ ಎಗ್ ರೈಸ್ ಆಮ್ಲೇಟ್ ಅವೆಲ್ಲ ಬರ್ಕೊಂಬರ್ತ ನೋಡಪ್ಪ. ಆತಪ್ಪ, ಏನೇನು ಬರ್ಕೊಂಬರ್ತೀರಿ ಬರ್ರಿ, ನಾನು ನೋಡಿ ಏನು ಕಟ್ಟಿ ಹಾಕೈತಿ ಹೋಗಿ. ಏ ನಾನು ನಡೀತೀನಪ್ಪ, ಏನೇನು ನೀನು ಕೇಳ್ತಾಳು ಲೇಟ್ ಆದರೂ ಮತ್ತಕ್ಕೆ ಸುಮ್ಮ ಎಲ್ಲಿದೆ. ಮಲ್ಯ ಇವೇಳು ಮರ, ಎಲ್ಲ ಹುಡುಗರು ಗಂಜಿ ಸೂಲಿ ಅನ್ಸ್ಕೊಂಡ ಊರಾಗ, ಹೆಂಡತಿ ಗಂಜಿ ಇಲ್ಲಿ ಗತೆ ಮಾಡತ್ತಾನ, ಹಿಂಗೆ ಹೆಂಗಪ್ಪ? ಹೌದಪ್ಪ, ಒಟ್ಟು ಮದುವೆ ಆತಂದ್ರೆ ಹುಡುಗರು ಭಾಳೇನ ಹಂಗೆ, ಎಲ್ಲರೂ ಹಂಗೆ ನೋಡು ಒಟ್ಟು. ಹೇ ನಾನು ಮದುವೆ ಆಗಲಿ ಬೇಡಪ್ಪ, ನಾವು ಈಗ ಅಂಜಿಕೆ ಬರಕೈತ್ಲ, ನೋಡು ಏನು ಮಾಡುವ ನೀ ಹಾಕಿಲ್ಲೋ. ಏ ವಿಚಾರ ಮಾಡೋನಪ್ಪ, ನಾವು ಬಶಾ ಇನ್ನೊಂದು ಸ್ವಲ್ಪ ದಿವಸ ನೋಡೋನು, ಉಳಿತಾನೋ ಅವ್ನ ಹೆಂಡತಿ ಕೈಯಾಗ ಸಾಯ್ತಾನೋ ನೋಡಿ ಮಾಡ್ಕೊಂಡು. ಆತಪ್ಪ ಬಶಾಂಗ್ ಏನಾಗ್ತೈತೆ ನೋಡಿ, ಡಿಸಿಷನ್ ತಗೊಳ್ಳೋಣ. ನಾನು ನಡೀತೀನಪ್ಪ, ನಮ್ಮಪ್ಪ ಏನು ಕಾಯ್ತಿರ್ತಾನೆ ಬಾಳತಾತು ಬಂದ. ಆತಪ್ಪ ನಾನು ನಡೀತೀನಿ, ನೀನು ನಡಿ, ನಾನು ಲಗೋ ಬರೀ ಕಾಲೇಜ್ಗೆ ಹೋಗೋಣ, ಮೂರು ಮಂದಿ ಅವಂಗೂ ಫೋನ್ ಹಚ್ಚಿ ಬಾ. ಆತಪ್ಪ ಬಾಯ್.